ಪ್ರೇಮಿಯ ಕಥೆ. ಅವನ ಹೆಸರು ರಾಹುಲ್. ಊರಿನಲ್ಲಿ ಎಲ್ಲರೂ ಅವನನ್ನು ಹುಚ್ಚು ರಾಹುಲ್ ಎಂದೇ ಕರೆಯುತ್ತಿದ್ದರು. ಬೆಂಗಳೂರಿನ ಗದ್ದಲದ ಬೀದಿಗಳಲ್ಲಿ ಒಬ್ಬಂಟಿಯಾಗಿ ತಿರುಗುತ್ತಾ ಕಾಫಿ ಶಾಪ್ಗಳಲ್ಲಿ ಕವಿತೆಗಳನ್ನು ಬರೆಯುತ್ತಾ ಜೀವಿಸುತ್ತಿದ್ದ ಅವನ ಕಣ್ಣುಗಳಲ್ಲಿ ಒಂದು ವಿಚಿತ್ರ ಬೆಳಕು, ಪ್ರೇಮದ ಹುಚ್ಚುತನದ ಬೆಳಕು. ಆದರೆ ಅದು ಯಾರಿಗೂ ಗೊತ್ತಿರಲಿಲ್ಲ. ಅವನ ಹೃದಯದಲ್ಲಿ ಒಬ್ಬಳು ಹುಡುಗಿ ವಾಸಿಸುತ್ತಿದ್ದಳು, ಪ್ರಿಯಾ. ಪ್ರಿಯಾ ರಾಹುಲ್ನ ಕಾಲೇಜು ಸ್ನೇಹಿತೆ. ಅವಳ ಕಪ್ಪು ಕೂದಲು, ನಗುವಿನಲ್ಲಿ ಮರೆಯಾಗುವ ಕಣ್ಣುಗಳು ಅವನನ್ನು ಮೊದಲ ನೋಟದಲ್ಲೇ ಕವಿದು ಬಿಟ್ಟಿದ್ದವು. ಕಾಲೇಜು ದಿನಗಳಲ್ಲಿ ಅವರು ಒಟ್ಟಿಗೆ ಕಾಫಿ ಕುಡಿಯುತ್ತಾ ಪುಸ್ತಕಗಳ ಬಗ್ಗೆ ಚರ್ಚಿಸುತ್ತಾ ಗಂಟೆಗಳನ್ನು ಕಳೆಯುತ್ತಿದ್ದರು. ರಾಹುಲ್ ಅವಳನ್ನು ಪ್ರೀತಿಸುತ್ತಿದ್ದ, ಆದರೆ ಹೇಳಲಾರದಷ್ಟು ಹುಚ್ಚು ಪ್ರೇಮ. ಅವನು ರಾತ್ರಿಯಿಡೀ ಅವಳ ಫೋಟೋಗಳನ್ನು ನೋಡಿ ಕವಿತೆಗಳನ್ನು ಬರೆಯುತ್ತಿದ್ದ. ನೀನು ನನ್ನ ಜಗತ್ತು, ನನ್ನ ಹುಚ್ಚುತನದ ರಾಣಿ ಎಂದು ಅವನ ಡೈರಿಯಲ್ಲಿ ತುಂಬಿ ಹೋಗಿತ್ತು. ಒಂದು ದಿನ ಪ್ರಿಯಾ ಅವನಿಗೆ ಫೋನ್ ಮಾಡಿ, ರಾಹುಲ್, ನಾನು ಮದುವೆಯಾಗ್ತಿದ್ದೀನಿ ಎಂದಳು. ಅವಳ ಧ್ವನಿಯಲ್ಲಿ ಸಂತೋಷ, ಆದರೆ ರಾಹುಲ್ನ ಹೃದಯ ಒಡೆಯಿತು. ಅವನು ಏನೂ ಹೇಳದೆ ಫೋನ್ ಕಟ್ ಮಾಡಿದ. ಅಂದಿನಿಂದ ಅವನ ಹುಚ್ಚುತನ ಆರಂಭವಾಯಿತು. ಅವನು ಪ್ರಿಯಾಳ ಮನೆಯ ಬಳಿ ತಿರುಗಾಡತೊಡಗಿದ. ಅವಳ ಫೇಸ್ಬುಕ್ನಲ್ಲಿ ಪ್ರತಿ ಪೋಸ್ಟ್ಗೆ ಲೈಕ್ ಮಾಡುತ್ತಾ ಕಾಮೆಂಟ್ಗಳಲ್ಲಿ ಕವಿತೆಗಳನ್ನು ಬರೆಯುತ್ತಿದ್ದ. ನೀನು ನನ್ನದು, ಇದು ನನ್ನ ಹುಚ್ಚು ಪ್ರೇಮ ಎಂದು. ಪ್ರಿಯಾ ಭಯಭೀತಳಾದಳು. ಅವಳ ಗಂಡನಿಗೆ ಗೊತ್ತಾಯಿತು. ರಾಹುಲ್ ಅವರ ಮದುವೆಯ ದಿನದಂದು ಬಂದು ಬೀದಿಯಲ್ಲಿ ನಿಂತು ಕೂಗಿದ, ಪ್ರಿಯಾ, ನನ್ನನ್ನು ಬಿಟ್ಟು ಹೋಗಬೇಡ. ಜನರು ನಕ್ಕರು, ಪೊಲೀಸರು ಬಂದರು. ಅವನನ್ನು ಹಿಡಿದುಕೊಂಡು ಹೋದರು. ಆದರೆ ಅವನ ಕಣ್ಣುಗಳಲ್ಲಿ ಪ್ರೇಮದ ಹುಚ್ಚು ಇನ್ನೂ ಉರಿಯುತ್ತಿತ್ತು. ಜೈಲಿನಲ್ಲಿ ಕುಳಿತು ರಾಹುಲ್ ಡೈರಿ ಬರೆಯುತ್ತಿದ್ದ. ಪ್ರೇಮ ಎಂದರೆ ಹುಚ್ಚುತನ. ಅದು ನೋವು, ಆದರೆ ಸಾಯುವವರೆಗೂ ಬದುಕಿಸುತ್ತದೆ. ಅವನು ಬಿಡುಗಡೆಯಾದ ಮೇಲೆ ಊರನ್ನು ಬಿಟ್ಟು ಹೋದ. ಗೋವಾದ ಕಡಲ ತೀರದಲ್ಲಿ ಒಬ್ಬಂಟಿಯಾಗಿ ವಾಸಿಸತೊಡಗಿದ. ಆದರೆ ಅವನ ಹುಚ್ಚು ಪ್ರೇಮ ಅವನನ್ನು ಬಿಟ್ಟಿಲ್ಲ. ರಾತ್ರಿಯಲ್ಲಿ ಕಡಲದ ಅಲೆಗಳಿಗೆ ಪ್ರಿಯಾಳ ಹೆಸರನ್ನು ಕೂಗುತ್ತಾ ಕವಿತೆಗಳನ್ನು ಬರೆಯುತ್ತಿದ್ದ. ವರ್ಷಗಳ ನಂತರ ಪ್ರಿಯಾ ಅವನ ಬಗ್ಗೆ ಯೋಚಿಸಿದಳು. ಅವಳ ಮದುವೆ ಸುಖವಾಗಿತ್ತು, ಆದರೆ ರಾಹುಲ್ನ ಪ್ರೇಮದ ತೀವ್ರತೆ ಅವಳನ್ನು ಕಾಡುತ್ತಿತ್ತು. ಒಂದು ದಿನ ಅವಳು ಗೋವಾಕ್ಕೆ ಬಂದಳು. ರಾಹುಲ್ ಅವಳನ್ನು ನೋಡಿ ಮತ್ತೆ ಹುಚ್ಚನಾದ. ಪ್ರಿಯಾ ಎಂದು ಕೂಗಿದ. ಆದರೆ ಈ ಸಾರಿ ಅವನು ದೂರ ನಿಂತ. ನೀನು ಸಂತೋಷವಾಗಿರು, ನನ್ನ ಹುಚ್ಚು ಪ್ರೇಮ ನನ್ನದು ಮಾತ್ರ ಎಂದು ಹೇಳಿ ತಿರುಗಿ ನಡೆದ. ಪ್ರೇಮ ಎಂದರೆ ಹುಚ್ಚುತನ. ಅದು ಒಬ್ಬರನ್ನು ದೇವರಂತೆ ಮಾಡುತ್ತದೆ, ರಾಕ್ಷಸನಂತೆಯೂ. ರಾಹುಲ್ನ ಕತೆ ಇದು, ಹುಚ್ಚು ಪ್ರೇಮಿಯ ಕತೆ, ಅದು ಸಾಯದ ಪ್ರೇಮ.